ನಮಸ್ಕಾರ. ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪೂರ್ವಕ ಮಾಹಿತಿಯನ್ನು ಒದಗಿಸುತ್ತೆ, ಉದ್ಯೋಗದ ಸುದ್ದಿಯನ್ನು ಕೊಡುತ್ತೆ, ಜೊತೆಗೆ ನಮ್ಮ ಸಾಧಕರನ್ನ ನಿಮಗೆ ಪರಿಚಯ ಮಾಡುವಂತ ವಿಶೇಷವಾದ ವಿಡಿಯೋ ಒಂದನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಶಾಲೆ ಅಂದ್ರೆ ಎಲ್ರಿಗೂ ಪಾಠ, ಹೋಮ್ವರ್ಕ್, ಕ್ಲಾಸ್ ವರ್ಕ್, ಮಾರ್ಕ್ಸು, ಎಕ್ಸಾಮ್ಸು ಇದೇ ಇರುತ್ತೆ. ಆದ್ರೆ ಇತ್ತೀಚೆಗೆ ಪೇರೆಂಟ್ಸ್ಗಳು ಕೂಡ ಕ್ರೀಡೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಕ್ರೀಡೆಯಲ್ಲಿ ಸಾಧನೆ ಮಾಡಿ ಸ್ಕೂಲ್ ಅನ್ನ, ದೇಶವನ್ನ, ಸ್ಟೇಟ್ ಅನ್ನ ರಿಪ್ರೆಸೆಂಟ್ ಮಾಡುವಂತ ವಿದ್ಯಾರ್ಥಿಗಳು ಇರ್ತಾರೆ. ಹಾಗಿದ್ರೆ ಹೀಗೆ ನಮ್ಮ ಕ್ಲಾಸಿಕ್ ಇಂಟರ್ನ್ಯಾಷನಲ್ ಅನ್ನ ಪ್ರತಿನಿಧಿಸ್ತಾ ಇರತಕ್ಕಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಠ್ಮಂಡುಗೆ ಹೋಗಿ ನಮ್ಮ ವಿಜಯದ ಪತಾಕೆಯನ್ನು ಹಾರಿಸ್ತಾ ಇರತಕ್ಕಂತ ಎರಡು ಪುಟ್ ಪುಟಾಣಿಗಳನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೇವೆ. ಪುಟಾಣಿ ಅಂದ್ರೆ ಚಿತ್ರದಲ್ಲಿ ಕಾಣಿಸ್ತಾ ಇದಾರೆ, ನೀವ್ ಅನ್ಕೊಂಡ್ರಿ ಅಬ್ಬಬ್ಬ ಅಂದ್ರೆ ಹೈಸ್ಕೂಲ್ ಇರಬಹುದು ಅಂತ. ಇಲ್ಲ, ನಮ್ಮ ಪ್ರೈಮರಿ ಲಿಟಲ್ ಬರ್ಡ್ಸ್ ಗಳ ಸಾಧನೆಯನ್ನ ನಿಮಗೆ ಇವತ್ತು ಪರಿಚಯ ಮಾಡಿಸ್ತಾ ಇದಾವೆ. ಹಾಗಿದ್ರೆ ಇವ್ರನ್ನ ಮಾತನಾಡಿಸೋಣ. ಯಾವ ಪ್ರಶಸ್ತಿ ಎಲ್ಲಿ ಆಯ್ಕೆ ಆಗಿದ್ದಾರೆ, ಯಾವ ಸ್ಟೇಟು, ಯಾವ ನ್ಯಾಷನಲು ಎಲ್ಲಿ ಹೋಗ್ತಾ ಇದ್ದಾರೆ ಅನ್ನೋ ಕುರಿತಾಗಿ ಅವರನ್ನ ಮಾತನಾಡಿಸಿ ಅವರ ಸಾಧನೆಯನ್ನ ನಿಮಗೆ ಪರಿಚಯ ಮಾಡ್ತೇವೆ. ಬನ್ನಿ ಹಾಗಿದ್ರೆ ಈ ಪುಟಾಣಿಗಳನ್ನ ನಿಮಗಾಗಿ ಪರಿಚಯ ಮಾಡಿಸೋಣ. ಸಾಧಕರು ಸಾಕ್ಷಿ ಮತ್ತು ಶ್ರೀನಿವಾಸ್ ಇದ್ದಾರೆ, ಬನ್ನಿ ಮಾತನಾಡಿಸೋಣ. ಹಾಯ್ ಸಾಕ್ಷಿ. ಹಲೋ ಶ್ರೀನಿವಾಸ್. ಇವರು ನಮ್ಮ ಕ್ಲಾಸಿಕ್ ಲಿಟಲ್ ಬರ್ಡ್ಸ್, ಇವರ ಸಾಧನೆಯನ್ನ ಇವರ ಮಾತಲ್ಲಿ ಕೇಳೋಣ. ಅದಕ್ಕೂ ಮುಂಚೆ ಹಲೋ ಸಾಕ್ಷಿ. ಹಲೋ. ಹಾಯ್ ಶ್ರೀನಿವಾಸ್. ಹಾಯ್. ಹೇಗೆ ಅನಿಸ್ತಾ ಇದೆ, ನೀವೀಗ ಕಠ್ಮಂಡು ಹೋಗ್ತಾ ಇದ್ದೀರಿ ಸ್ಕೂಲ್ ಅನ್ನ ರಿಪ್ರೆಸೆಂಟ್ ಮಾಡೋದಕ್ಕೆ, ಹೇಗೆ ಅನಿಸ್ತಾ ಇದೆ? ಖುಷಿ. ದಿಸ್ ಇಸ್ ಶೈ, ಸಿಕ್ಕಾಪಟ್ಟೆ ನಾಚಿಕೆ, ಸಿಕ್ಕಾಪಟ್ಟೆ ಕಡಿಮೆ ಕಡಿಮೆ ಮಾತಾಡುವಂತ ಹುಡುಗಿ, ಬಟ್ ನಮ್ ಶ್ರೀನಿವಾಸ್ ಫುಲ್ ಫೈರ್ ಅಲ್ಲಿ ಇರ್ತಾನೆ. ಶ್ರೀನಿವಾಸ್ ಮಾತಾಡ್ತಾನೆ. ಶ್ರೀನಿವಾಸ್ ಹೇಳು, ಹೇಗ ಅನಿಸ್ತಾ ಇದೆ? ನಂಗೆ ತುಂಬಾ ಖುಷಿ ಆಗ್ತಿದೆ. ಅಂಡ್ ಕಠ್ಮಂಡು ಇಸ್ ಅ ವೆರಿ ಫಾರ್ ಪ್ಲೇಸ್ ಫಾರ್ ಅಸ್. ಮತ್ತೆ ಮೀನ್ಸ್ ನೋ ವರ್ಡ್ಸ್, ನೋ ವರ್ಡ್ಸ್. ಅಷ್ಟು ಖುಷಿ ಆಗ್ತಿದೆ, ಬಹಳ ಖುಷಿ ಆಗ್ತದೆ. ನೋ ವರ್ಡ್ಸ್, ಕಠ್ಮಂಡು ಸಿಕ್ಕಾಪಟ್ಟೆ ದೂರ, ಬಟ್ ನಾನು ಅಲ್ಲಿ ರಿಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ಅಂತಿದ್ದಾರೆ ಶ್ರೀನಿವಾಸ್. ಓಕೆ, ಶ್ರೀನಿವಾಸ್ ಅಂತ ಮಾತನಾಡ್ಸೋಣ. ಶ್ರೀನಿವಾಸ್, ಇದಕ್ಕೂ ಮುಂಚೆ ಎಲ್ಲಿ ಅಂದ್ರೆ ಈ ಬಿಫೋರ್ ಕಾಂಪಿಟೇಷನ್ ಎಲ್ಲಿ ಆಗಿತ್ತು, ಹೇಗೆ ಅಂತ ಹೇಳಿ? ನಾವು ಶಿರ್ಸಿಗೆ ಹೋಗಿದ್ವಿ ಮಹಾರಾಷ್ಟ್ರದಲ್ಲಿ, ಶಿರಡಿ. ಅಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಅಲ್ಲಿಂದ್ರೆಲ್ಲಾನು ಬರ್ತಿದ್ರು. ಐ ವಾಸ್ ಲೈಕ್ ಸ್ಕೇಡ್, ಫುಲ್ ಹೆದರ್ ಬಿಟ್ಟಿದ್ದೆ ಅವಾಗ. ಅವಾಗ ಲೈಕ್ ಹಾ ಇಷ್ಟ ಜನ ಇದ್ದಾರೆ ಅಂತ. ಮತ್ತೆ ಜಡ್ಜಸ್ ಕೂಡ ತುಂಬಾ ಸ್ಟ್ರಿಕ್ಟ್ ಇದ್ದಂಗೆ ಕಾಣಿಸಿದ್ರು. ದೆನ್ ಐ ವಾಸ್ ವೆನ್ ಐ ವಾಸ್ ಪ್ಲೇಯಿಂಗ್ ದೆನ್ ಐ ನೋಟಿಸ್ ದಟ್ ಐ ವಾನ್ ದ ಗೋಲ್ಡ್ ಮೆಡಲ್, ಬ್ರಾಂಜ್ ಮೆಡಲ್, ಬ್ರಾಂಜ್ ಮೆಡಲ್. ಆ್ಯಂಡ್ ಇನ್ ಆನ್ಲೈನ್ ಕ್ಲಾಸ್, ಆನ್ಲೈನ್ ಕಾಂಪಿಟೇಷನ್ ಐ ವಾನ್ ಫಸ್ಟ್ ಪ್ರೈಸ್, ಫಸ್ಟ್ ಪ್ರೈಸ್. ಆ್ಯಂಡ್ ಹೇಳ್ತಾರಲ್ಲ ಸಾಧನೆ ಮಾಡೋದಂಥವ್ರಿಗೆ ಮಾತುಗಳು ಕಡಿಮೆ ಅಂತ, ಅವ್ನು ಹೇಳ್ತಾ ಎಷ್ಟು ಸಿಂಪಲ್ ಆಗಿ ಹೇಳ್ತಾ ಇದ್ದಾನೆ, ನಾನು ಬ್ರೌನ್ಸ್ ಗೆದ್ದೆ, ಆಮೇಲೆ ನಾನು ಕಾಂಪಿಟೇಷನಲ್ಲಿ ಫಸ್ಟ್ ಪ್ಲೇಸ್ ತೊಗೊಂಡೆ, ಆನ್ಲೈನ್ ಇತ್ತು. ಐ ಆಮ್ ಸೋ ಹ್ಯಾಪಿ. ನೋ ವಾಯ್ಸ್, ಈಗ ಕಟ್ಮಂಡಿಗೆ ಹೋಗ್ತಾ ಇದ್ದಾನೆ, ಖಂಡಿತ ಅಲ್ಲೂ ಒಂದು ಮೆಡಲನ್ನು ತೊಗೊಂಡು ಬರ್ತೇನೆ ಕ್ಲಾಸಿಕ್ಕಿಗೆ ಅಂತ ಹೇಳ್ತಾ ಇದ್ದಾರೆ. ದಟ್ಸ್ ಗ್ರೇಟ್. ಮತ್ತು ನಮ್ಮ ಶೈ ಗರ್ಲ್ ಅನ್ನು ಮಾತನಾಡ್ಸೋಣ. ಹಲೋ ಸಾಕ್ಷಿ ಮೇಡಮ್. ಹಲೋ. ಮೊದಲು ಎಲ್ಲಿ ಕಾಂಪಿಟೇಷನ್ ಅಟೆಂಡ್ ಮಾಡಿದಿರಿ? ಮಹಾರಾಷ್ಟ್ರ. ಹೇಗಿತ್ತು, ನಿಮಗೆ ಹೆಂಗೆ ಅನಿಸ್ತು? ಭಯ ಆಯ್ತಾ, ಖುಷಿ ಆಯ್ತಾ, ಏನಾಯ್ತು? ಭಯ ಆಯ್ತಾ? ಅಷ್ಟೇ ಮಾತಾಡೋದು ನಾವು ಹುಡುಗಿರು, ಜಾಸ್ತಿ ಮಾತಾಡಲ್ಲ. ನೆಕ್ಸ್ಟ್ ಟೈಮ್ ಪ್ಲೇಸ್ ಅನ್ನ ಹೊಡ್ಕೊಂಡು ಬಂದು ಪದಕವನ್ನ ಕೊರಳಿಗೆ ಹಾಕಿ ಆಮೇಲೆ ಮಾತಾಡ್ತೀವಿ, ಅಲ್ಲಿವರೆಗೂ ಮಾತಾಡಲ್ಲ ಅಂತಿದ್ದಾರೆ. ಸಾಕ್ಷಿ, ನಿಂಗೆ ಮನೇಲಿ ಈ ಸ್ಕಿಪ್ಪಿಂಗಿಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಪೇರೆಂಟ್ಸ್ ಎಲ್ಲ? ತುಂಬಾ. ನಿಂಗೆ ಯಾರು ಫೇವ್ರೇಟ್ ಸ್ಕೂಲಲ್ಲಿ ಟೀಚರ್ಸ್? ಎಲ್ಲರೂ ಫೇವ್ರೇಟ್. ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾರಾ? ಓಕೆ. ನಿಂಗೆ ಈ ಗೇಮ್ ಅನ್ ಬಿಟ್ರೆ ಬೇರೆ ಯಾವ ಗೇಮ್ ಇಷ್ಟ ಆಗುತ್ತೆ?
ಬ್ಯಾಡ್ಮಿಂಟನ್ ಇಷ್ಟ ಆಗುತ್ತಾ? ಮತ್ತೆ ಅಷ್ಟೇ, ಇದು ಬಿಟ್ರೆ ಬ್ಯಾಡ್ಮಿಂಟನ್. ಓಕೆ, ಶ್ರೀನಿವಾಸನ್ ಮಾತಾಡ್ಸೋಣ. ಎಸ್ ಸೀನು, ನಿಂಗೆ ಪಪ್ಪಾ ಎಷ್ಟು ಸಪೋರ್ಟ್ ಮಾಡ್ತಾರೆ ಮನೇಲಿ? ನಂಗೂ ಗೊತ್ತಿಲ್ಲ ನಂಗೆ ಎಷ್ಟು ಸಪೋರ್ಟ್ ಮಾಡಿದಾರಂತೆ. ಅಷ್ಟು ಸಪೋರ್ಟ್, ಐ ವಾಸ್ ಲೈಕ್ ನೀ ಹೋಗು ಹೋಗು ಅಂತಿದ್ರು. ನಾ ಒಂದು ಮಾತಿಗೆ ಹೇಳಿದ ಕೂಡಲೇ ಮಹಾರಾಷ್ಟ್ರಕ್ಕೆ ಹೋದ್ರು. ಮಹಾರಾಷ್ಟ್ರದಿಂದ ಬ್ರಾಂಜ್ ಮೆಡಲ್ ತಂದ ಕೂಡಲೇ ಇನ್ನೂ ಸಪೋರ್ಟ್ ಮಾಡಿದ್ರು. ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್, ಫುಟ್ಬಾಲ್. ಕ್ರಿಕೆಟ್ ಇಷ್ಟನಾ? ಯಾರು ನಿನ್ ಫೇವರೇಟ್ ಬ್ಯಾಟ್ಸ್ಮನ್? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ. ಮತ್ತೆ ನಮ್ಮ ಇಂಡಿಯನ್ ಟೀಮ್ ಬಿಟ್ರೆ ಬೇರೆ ಯಾರು ಇಷ್ಟ ಆಗ್ತಾರೆ? ಇಂಡಿಯನ್ ಟೀಮ್ ಬಿಟ್ಟು ಅಷ್ಟೇ. ಇಂಡಿಯನ್ ಟೀಮ್ ಅಷ್ಟೇ. ಎಸ್. ನೀನು ಕ್ರಿಕೆಟರ್ ಆಗಬೇಕಾ? ಇಲ್ಲ, ಐ ವಾಸ್ ಲೈಕ್ ಸ್ಕಿಪ್ಪರ್. ಓಕೆ, ಸ್ಕಿಪ್ಪರ್ ಆಗಬೇಕು. ಹಾಗಿದ್ರೆ ಈಗ ಇಷ್ಟೆಲ್ಲ ಮೆಡಲ್ಸ್ ಎಲ್ಲ ತಗೊಂಡ್ ಬಂದ್ಯಲ್ಲ, ನಿನಗೇನ್ ಅನಿಸ್ತಾ ಇದೆ? ಇಷ್ಟು ಸಾಕು, ಇನ್ನು ಏನಾದ್ರೂ ಮಾಡ್ಬೇಕು ಅಂತ ಅನಿಸ್ತಾ ಇದ್ಯಾ? ಹೌದು. ಐ ವಾಸ್ ಲೈಕ್ ನಾ ಮೆಡಲ್ ತಂದ ಕೂಡಲೇ ನಮ್ಮ ಪಪ್ಪ ಹೇಳಿದ್ರು, ನೀ ಇಷ್ಟು ಕಡಿಮೆ ಆಗಿದೆ, ನಿಂಗೂ ಇನ್ನು ಮಾಡ್ಬೇಕು ಅಂತ ಹೇಳ್ತಿದ್ರು. ಆಯ್ತು ಅಂತ ಹೇಳಿ ನಾನು ಪ್ರಾಕ್ಟೀಸ್ ಮಾಡಿದೆ. ಆ್ಯಂಡ್ ಆಟ್ ಆನ್ಲೈನ್ ಕಾಂಪಿಟೇಷನ್ ಐ ವನ್ ಸೆಕೆಂಡ್ ಪ್ರೈಸ್. ನಿಂಗೆ ಡ್ರೀಮ್ ಗೋಲ್ ಅಂದ್ರೆ ನಾನು ಈ ಪ್ಲೇಸಿಗೆ ಹೋಗ್ಬೇಕು, ಈ ಮೆಡಲ್ ಅನ್ನ ತಗೊಂಡು ಈ ಪ್ಲೇಸ್ ಅನ್ನ ಅಚೀವ್ ಮಾಡ್ಬೇಕು ಅಂತ ಆಸೆ ಇದ್ಯಾ? ಇಲ್ಲ. ನಂಗೆ ನಂಗೆ ಹಿಂಗೆ ಆಸೆನೇ ಇದ್ದಿದ್ದಿಲ್ಲ. ಆಮೇಲೆ ನಂಗೆ ಅಪ್ಪ ಹೇಳಿದ್ರು ಹಿಂಗ್ ಮಾಡ್ಬೇಕು, ನೀ ಫಸ್ಟ್ ಇರ್ಬೇಕು ಯಾವತ್ತಿದ್ರು ಅಂತ. ಶ್ರೀನಿವಾಸ್ ಹೇಳ್ತಾರೆ, ಪಪ್ಪ ಹೇಳಿದ್ರು ಪಪ್ಪಂಗೋಸ್ಕರ, ಮತ್ತೆ ಪಪ್ಪ ನಂಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಎಷ್ಟು ಸಪೋರ್ಟ್ ಮಾಡಿದ್ರು ಅಂತ ನಾನು ವರ್ಡ್ಸ್ ಅಲ್ಲಿ ಹೇಳಕ್ ಆಗಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಪಪ್ಪ ಅಂತ ಹೇಳ್ತಾರೆ. ನಮ್ಮ ಅಚೀವರ್ಸ್ ಕಠ್ಮಂಡುಗೆ ಹೋಗ್ತಾ ಇದ್ದಾರೆ ನಮ್ಮ ಕ್ಲಾಸಿಕ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅನ್ನ ರಿಪ್ರೆಸೆಂಟ್ ಮಾಡ್ಲಿಕ್ಕೆ. ಅವ್ರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಅವ್ರ ಸ್ಕೂಲ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ನಂಗೆ ಸ್ಕೂಲ್ ಬಗ್ಗೆ ನಂಗೆ ಸ್ಕೂಲ್ ಅಂತ ಅನಿಸ್ಲಿಲ್ಲ. ಐ ವಾಸ್ ಲೈಕ್ ದಿಸ್ ಇಸ್ ಮೈ ಹೋಮ್. ಅಂದ್ರೆ ಇಲ್ಲಿ ನಮ್ಮ ಫ್ರೆಂಡ್ಸ್ ಕೂಡ ಅದರ, ಅಂದ್ರೆ ಮನೆಯೊಳಗೆ ಫ್ರೆಂಡ್ಸ್ ಮನೆಗೆ. ಆ್ಯಂಡ್ ಸ್ಕೂಲ್ ಈಸ್ ಅ ಬೆಸ್ಟ್. ನಮ್ಮ ಸ್ಕೂಲ್ ಚೇರ್ಮನ್ ಲಕ್ಷ್ಮಣ್ ಉಪ್ಪಾರ್ ಸರ್ ಎನ್ಕರೇಜ್ ಮಾಡಿದ್ರು, ಟೀಚರ್ಸ್ ಎನ್ಕರೇಜ್ ಮಾಡಿದ್ರು, ಮತ್ತೆ ನೋಟ್ಸ್. ಈ ಸತಿ ಕಠ್ಮಂಡು ಇಂದ ಬರುವಾಗ ಯಾವ ಮೆಡಲ್ ತರ್ಚಿರಿ? ಗೋಲ್ಡ್. ಆಲ್ ದ ಬೆಸ್ಟ್, ಒಳ್ಳೇದಾಗ್ಲಿ. ಈಗ ಸಾಕ್ಷಿ, ಖಂಡಿತ ನಾನು ಕಠ್ಮಂಡು ಇಂದ ಬರುವಾಗ ಗೋಲ್ಡ್ ತರ್ತೀನಿ. ನಾನು ಜಾಸ್ತಿ ಮಾತಾಡಲ್ಲ ಅಂತಿದ್ದಾರೆ, ನಾವು ಜಾಸ್ತಿ ಮಾತನಾಡಿಸೋದು ಬೇಡ. ಅವ್ರಿಗೊಂದು ಆಲ್ ದ ಬೆಸ್ಟ್ ಹೇಳೋಣ. ಆಲ್ ದ ಬೆಸ್ಟ್ ಸಾಕ್ಷಿ. ಎಸ್. ಹಾಗಿದ್ರೆ ನಮ್ಮ ಅಚೀವರ್ಸ್ ಅನ್ನ ಮಾತನಾಡಿಸಿದ್ವಿ, ಎಲ್ಲಿಗೆ ಹೋಗ್ತಾ ಇದಾರೆ? ಕಠ್ಮಂಡುಗೆ ಹೋಗ್ತಾ ಇದಾರೆ. ಎಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ವೀಕ್ಷಕರ ಪರವಾಗಿ, ಕ್ಲಾಸಿಕಿನ ಪರವಾಗಿ, ಸಂಸ್ಥೆ ಪರವಾಗಿ, ಮುಖ್ಯಸ್ಥರ ಪರವಾಗಿ ಅವ್ರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಗೋಲ್ಡ್ ಮೆಡಲ್ ಅನ್ನ ತಂದ ನಂತರ ಮತ್ತೊಮ್ಮೆ ಅವರೊಟ್ಟಿಗೆ ಮಾತನಾಡೋಣ. ಇದು ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ನ ವಿಶೇಷ. ಇದೇ ರೀತಿ ಇನ್ನಷ್ಟು ಅಚೀವರ್ಸ್ನ ಮೀಟ್ ಆಗಬೇಕು ಅಂದರೆ ತಪ್ಪದೇ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ತಪ್ಪದೇ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.